What's up, guys? I hope you guys are doing great. So, guys, Yulu, you know, bicycle, electric bicycle, any day, other bugge, you know, Sumar Jangal, weekly hake book, madadu, monthly hake book, madadu, but Sumar Jangal Kail Tadu. So, it is in the world, you know, Ashton the easy, you know, use and, you know, stop, illadra stop, madhok, Ashton the easy, but ivaga monthly and weekly matra sikta ide but nani idanna hudukbeku antandre sumaru ond 2 3 hour nan sutadidini around 4 5 km sutada admele idondu idu adu kuda dakota sikide full adralli charge kammi ide maybe 10 to 15 km hogbodu so adralli sumaru nan kelta idru yav riti navu you know weekly book madod anbutu so weekly price est agutte weekly cost est agutte anbutu so ee vidalli nan complete agi details na hela koltidini so that wouldn't end varugu nortta iri guys. So guys, you know, Yulu miracle electric bicycle ene ide. So adar bagge nanu sumaru video galanna you know already madidini. Not sponsored, sponsored alla. Yakandre nanage thumba ishta agite ondu concept. Like you know, illinda book maabuttu illo 4 5 km hogiridre tagond hogi allinda bittu. So thumba easy agirudu. Like you know, CTL odadakke. So ee ondu concept ishta agi nanu thumba sumaru video galanna you know sponsor alla yarannu contact madilla Yulu kadinda but nanu full 4 5 complete process anna helikottidini sumaru video galalli. Right? So adralli ivaga you know sumar comments kalu kuda nanu bartha itu like you know now weekly and monthly na book madabodu anbutu sumar janagalu nanage kelta idru so adukoskara yes new ivattu matte tirige nanu thumbandini sumar ee first illu ivattu hidibeku antandre sumar 4 5 km varugu nanu suttadidini siktane irilla illu yakandre basically ivaga easy aagi sigodilla yakandre ella online deliveries en irutare like you know zomato agirli swiggy agirli athu ithare online delivery partners galenidare so avarella book maadi bittidare like you know monthly tingal goskara 15 divasakoskara ithara reserve maadi ittkondirtare like you know so adukoskara ivaga sigodu tumane kashta andre day to day basis sigodu tumane weekly book maadidare easy aagi sigutte adhen thondre illa yakandre illu june alli irutte june alli hudukabodu athava nimma nearest june alli bandaga ನೀವು ಅಲ್ಲಿ ಹೋಗ್ಬಿಟ್ಟು ಅದನ್ನ ಒಂದ್ಸರಿ ರಿಸರ್ವ್ ಮಾಡ್ಕೊಂಡ್ಬಿಟ್ಟಾದ್ರೆ ನೀವು ಆಮೇಲೆ ಏನೋ ಎಕ್ಸ್ಚೇಂಜ್ ಮಾಡ್ತಾ ಇರ್ಬೋದು ರೈಟ್ ಸೊ ಇವಾಗ ಬಂದ್ಬಿಟ್ಟು ಸುಮಾರು ಜನ ನನಗೆ ಕೇಳೋದು ಏನು ಅಂತಂದರೆ ಲೈಕ್ ಏನೋ ಇದಕ್ಕೆ ಎಷ್ಟಾಗುತ್ತೆ ಅಂದ್ಬಿಟ್ಟು ಪರ್ ಡೇ ಎಷ್ಟಾಗುತ್ತೆ ವಾರಕ್ಕೆ ಎಷ್ಟಾಗುತ್ತೆ ಅಂದ್ಬಿಟ್ಟು ಸುಮಾರು ಜನ ನನಗೆ ಕೇಳೋರು ಸೊ ಅದಕ್ಕೋಸ್ಕರ ಇದನ್ನು ಬುಕ್ ಮಾಡೋದು ಹೇಗೆ ಅಂದರೆ ನೀವು ಅಪ್ಲಿಕೇಶನಲ್ಲಿ ಹೋಗ್ಬಿಟ್ಟು ಸರಿ ನೀವು ಇಲ್ಲಿ ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡು ಆದಮೇಲೆ ನೀವು ನೋಡ್ಬೋದು ಕೆಳಗಡೆಗೆ ಕ್ವಿಕ್ ರೈಡ್ ಆ್ಯಂಡ್ ರೆಂಟಲ್ಸ್ ಅಂತ ಎರಡು ಆಪ್ಷನ್ ಸಿಗುತ್ತೆ ನಿಮಗೆ ಕ್ವಿಕ್ ರೈಡ್ ಅಂದರೆ ನಿಮಗೆ ಏನು ಸದ್ಯ ಬೇಕಾಗಿ ಆ್ಯಂಡ್ ಯೂಸ್ ಆ್ಯಂಡ್ ಸ್ಟಾಪ್ ಅಂದ್ಬಿಟ್ಟು ಸೊ ಇಲ್ಲಿ ನೋಡ್ಬೋದು ರೆಂಟಲ್ಸ್ ಅಂತ ಕಾಣಿಸುತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಸೊ ರೆಂಟಲ್ಸ್ ಮೇಲೆ ಕ್ಲಿಕ್ ಮಾಡಿದಂಗೆ ನಿಮಗೆ ಫುಲ್ ಏನು ಅನ್ಲಿಮಿಟೆಡ್ ರೈಟ್ಸ್ ಆ್ಯಂಡ್ ಬೆನಿಫಿಟ್ಸ್ ಎಲ್ಲ ಫುಲ್ ಡೀಟೇಲ್ಸ್ ಎಲ್ಲ ಬರುತ್ತೆ ನಿಮಗೆ ಏನೇನು ಬೆನಿಫಿಟ್ಸ್ ಎಲ್ಲ ಸಿಗುತ್ತೆ ರೆಂಟಲಲ್ಲಿ ಅಂದ್ಬಿಟ್ಟು ಸೊ ಇಲ್ಲಿ ನೋಡ್ಬೋದು ಎಂಜಾಯ್ಡ್ ಬೈ 3500 ರೈಡರ್ಸ್ ಅಕ್ರಾಸ್ ಇಂಡಿಯಾ ಸೊ ಇಷ್ಟಲಾಗಿದೆ ಸೇವ್ ರೈಡ್ ಆ್ಯಂಡ್ ಸ್ವ್ಯಾಪ್ ಆ್ಯಂಡ್ ಈ ಥರ ಸಿಗುತ್ತೆ ಬ್ಯಾಟ್ರಿ ನೀವು ಏನೋ ಸ್ವ್ಯಾಪ್ ಮಾಡ್ತಾ ಇರ್ಬೋದು ಅನ್ಲಿಮಿಟೆಡ್ ಕಿಲೋಮೀಟರ್ಸ್ ಇರುತ್ತೆ ಸ್ಟಾರ್ಟಿಂಗ್ ಆ್ಯಟ್ 175 ಡೇ ಅಂದರೆ ಏನೋ 175 ರುಪೀಸ್ ಪರ್ ಡೇ ಸಿಗುತ್ತೆ 8 ದಿವಸಕ್ಕೋಸ್ಕರ ತೊಗೊಂಡ್ರೆ ಸೊ ಇಲ್ಲಿ ಯಾವ ರೀತಿ ಇರುತ್ತೆ ನೋಡ್ಬೋದು ಸೆಲೆಕ್ಟ್ ವೆಹಿಕಲ್ ಆ್ಯಂಡ್ ಡ್ಯೂರೇಷನ್ ಟು ಪೇ ಆ್ಯಂಡ್ ಪಿಕಪ್ ಲೋ ವೆಹಿಕಲ್ ಫ್ರಮ್ ಇಲ್ಲು ಜೂನ್ ಸ್ವ್ಯಾಪ್ ಬ್ಯಾಟ್ರಿ ಆ್ಯಟ್ ಮ್ಯಾಕ್ಸಿಮಮ್ ಸ್ಟೇಷನ್ ಅಂದರೆ ಸ್ಟೇಷನ್ ಇರುತ್ತೆ ಇಲ್ಲು ಜೂನ್ದು ಸೊ ಅಲ್ಲೋಗಿ ನೀವು ಬ್ಯಾಟ್ರಿ ಕೂಡ ಚೇಂಜ್ ಮಾಡ್ಬೋದು ಬ್ಯಾಟ್ರಿ ಡೌನ್ ಆದರೆ ರೈಟ್ ಸೊ ಇವೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ನೀವು ನೋಡ್ಕೊಂಡಾದ್ಮೇಲೆ ಕೆಳಗಡೆ ಇಲ್ಲಿ ರೆಂಟ್ ನೌ ಪರ್ ಕ್ಲಿಕ್ ಮಾಡಿ ಸೊ ರೆಂಟ್ ನೌ ಪರ್ ಕ್ಲಿಕ್ ಮಾಡಿದಂಗೆ ಇಲ್ಲೊಂದು ನಿಮಗೆ ಟ್ವಿಸ್ಟ್ ಇದೆ ನಾನು ನಿಮಗೆ ಹೇಳ್ಕೊಡ್ತೀನಿ ಸೊ ಇಲ್ಲಿ ನೋಡ್ಬೋದು ನಿಮಗೆ 7 ಡೇ 7 ದಿವಸಕ್ಕೋಸ್ಕರ ಎಷ್ಟು 13,023 ರೂಪಾಯಿ ಇದೆ 15 ದಿವಸಕ್ಕೋಸ್ಕರ 2,625 29 ದಿವಸಕ್ಕೋಸ್ಕರ 5,075 ರೈಟ್ ಸೊ ನೀವು ಫಾರ್ ಎಕ್ಸಾಂಪಲ್ ನೀವು 7 ದಿವಸಕ್ಕೆ ತೊಗೊಂತಾ ಇದ್ದೀರಾ ಅಂತ ಅನ್ಕೊಳ್ಳಿ ಸೊ ನಾನು ಹೇಳೋದು 7 ದಿವಸಕ್ಕೆ ಏನಂದರೆ 189 ಇಲ್ಲಿದೆ ರೈಟ್ ಸೊ 189 ನೀವೇನು ಮಾಡಿ ಅಂತಂದರೆ ಕೆಳಗಡೆ ನೋಡ್ಬೋದು ಸೆಲೆಕ್ಟ್ ಎನಿ ಅದರ್ ಡ್ಯೂರೇಷನ್ ಅಂತ ಇದೆ ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಸೊ ನೀವು ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನೀವು ಪ್ರೈಸಲ್ಲಿ ಇಲ್ಲಿ ಇಂಪಾರ್ಟೆಂಟ್ ಇದೆ ಒಂದು ನೋಡಿ ಇಲ್ಲಿ ಪ್ರೈಸಲ್ಲಿ ಏನು ತೋರಿಸ್ತಾ ಇದೆ ಸ್ಟಾರ್ಟಿಂಗ್ ಎಟ್ 189 ಪರ್ ಡೇ ಅಂತ ತೋರಿಸ್ತಾ ಇದೆ ಅಲ್ವಾ ಸೊ ಇಲ್ಲಿ ನೀವು ಜಸ್ಟ್ ಒಂದು ಡೇನ ಜಾಸ್ತಿ ಮಾಡಿ ಇಲ್ಲಿ ಪ್ಲಸ್ ಸೈಕಲ್ ಮೇಲೆ ಕ್ಲಿಕ್ ಮಾಡಿ 8 ದಿವಸ ಮಾಡಿ ಸೊ 8 ದಿವಸ ಮಾಡಿದಾಗ ಇಲ್ಲಿ ನೋಡಿ 175 ರುಪೀಸ್ ಪರ್ ಡೇ ಆಯಿತು ನಿಮಗೆ ರೈಟ್ ಸೊ 189 ಇರೋದು ಸೊ 175 ಬಂದಾಯಿತು ರೈಟ್ ಸೊ ಅದಕ್ಕೋಸ್ಕರ ನೀವು ಒಂದು ದಿವಸ ಜಾಸ್ತಿ ಮಾಡೋದ್ರಿಂದ ನಿಮಗೆ ಅದರಲ್ಲಿ ತುಂಬ ಸೇವ್ ಆಗುತ್ತೆ ರೋಟ್ ರೈಟ್ ಸೊ ಇಲ್ಲ ನಮಗೆ 7 ದಿವಸ ಬೇಕು ಅಂತಂದರೆ ನೀವು 7 ದಿವಸನೂ ಇದರಲ್ಲಿ ತೊಗೋಬೋದು ಏನೇ ತೊಂದರೆ ಇಲ್ಲ ಸೊ 7 ದಿವಸ ತೊಗೋಬೋದು ಏನು ವೀಕ್ಲಿ ಸೊ ಇಲ್ಲಿ ತೊಗೊಂಬಿಟ್ಟು 1323 ಪೇ ಮಾಡ್ಬೋದು ಸೊ ಪೇ ಮಾಡಬೇಕು ಅಂತಂದರೆ ನಿಮ್ಗೆ ಮಾಡಬೇಕಾಗಿರೋದಷ್ಟೇ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ ಸೊ ಇಲ್ಲಿ ನೋಡ್ಬೋದು ನಿಮಗೆ ಫಾಲೋ ಟ್ರಾಫಿಕ್ ಲೈಟ್ಸ್ ಡೋಂಟ್ ಜಂಪ್ ದ ರೆಡ್ ಸಿಗ್ನಲ್ಸ್ ಆ್ಯಂಡ್ ಎಲ್ಲ ಇಲ್ಲಿ ನಿಮಗೆ ಏನು ಬೈಕ್ ರೀತಿ ಆ ಬೈಕಲ್ಲಿ ನೀವು ಯಾವ ರೀತಿ
ಏನೋ ರೂಲ್ಸ್ಗಳನ್ನ ಫಾಲೋ ಮಾಡ್ತೀರ ಅದೇ ಇಲ್ಲಿ ಫಾಲೋ ಮಾಡಬೇಕು. ನೀವು ತಿರ್ಗಿ ಬಿಡಬೇಕು ಅಂತಂದರೆ ಎಂಡ್ ಮಾಡಬೇಕು ಅಂತಂದರೆ ನೀವು ಇಲ್ಲೂ ಜೂನಲ್ಲೇ ಬಿಡಬೇಕು. ಸೊ ಎಲ್ಲ ಒಂದು ವೇಳೆ ನೀವು ಏನಾದರೂ ಉಲ್ಲಂಘನೆ ಮಾಡಿದರೆ ನಿಯಮನ ಇಲ್ಲಿ ಫೈನ್ ಹಾಕ್ತೀವಿ. ಎಲ್ಲ ಫುಲ್ ಡೀಟೇಲ್ಸ್ ಎಲ್ಲ ಇದ್ರೆ ಓದ್ಕೊಳ್ಳಿ, ಅದಾದಮೇಲೆ ನೀವು ಅಕ್ಸೆಪ್ಟ್ ಮಾಡಿ. ಸೊ ಅಕ್ಸೆಪ್ಟ್ ಮಾಡಾದ್ಮೇಲೆ ನಿಮಗೆ ಇಲ್ಲಿ ಬರುತ್ತೆ ಮೇನು ರೆಂಟಲ್ ಪ್ಲ್ಯಾನ್ ಅಂದ್ಬಿಟ್ಟು 1389 ರುಪೀಸ್ ಆಗುತ್ತೆ 7 ಡೇಸ್ಗೆ. ಸೊ ನೀವು 8 ಡೇಸ್ ತೊಗೊಂಡು ಇನ್ನೂ ಕಮ್ಮಿ ಆಗುತ್ತೆ. ರಿಫಂಡೆಬಲ್ ಡಿಪಾಸಿಟ್ ಬಂದ್ಬಿಟ್ಟು 199. ಸೊ ಇದನ್ನು ನೀವು ಡಿಪಾಸಿಟ್ ಮಾಡಬೇಕಾಗುತ್ತೆ ಇದ್ರ ಜೊತೆಗೆ. ಸೊ ಇಲ್ಲಿ ಟೋಟಲ್ ಅಮೌಂಟ್ ಬಂದ್ಬಿಟ್ಟು 1780 ರೂಪಾಯಿ ನೀವು ಇದರಲ್ಲಿ ಹಾಕಬೇಕಾಗುತ್ತೆ. 1580 ರೂಪಾಯಿ, ರೈಟ್? ಸೊ 1580 ರೂಪಾಯಿ. ಇದು 199 ಏನಿದೆ ನಿಮ್ಮ ರಿಫಂಡೆಬಲ್ ಇರುತ್ತೆ. ನೀವು ಯಾವಾಗ ಬೇಕಾದರೂ ಅದನ್ನು ರೀಡ್ ಕಂಪ್ಲೀಟ್ ಆದರೆ ನಿಮ್ಗೆ ಬೇಡ ಅಂದಾಗ ನೀವು ರಿಫಂಡ್ ತೊಗೋಬೋದು, ರಿಫಂಡ್ ಮೇಲೆ ಕ್ಲಿಕ್ ಮಾಡಿ ತೊಗೋಬೋದು. ಸೊ ಅದಾದಮೇಲೆ ನೀವು ಜಸ್ಟ್ ಪೇ ಮೇಲೆ ಕ್ಲಿಕ್ ಮಾಡಿ ಪೇ ನಂಬರ್ ಮೇಲೆ. ಸೊ ಇಲ್ಲಿ ನೀವು ಗೂಗಲ್ ಪೇ, ಪೇಟಿಎಮ್, ಫೋನ್ಪೇ ಎಲ್ಲ ಯೂಸ್ ಮಾಡಿಕೊಂಡು ಪೇ ಮಾಡ್ಬೋದು. ಸೊ ಒಂದು ಸರಿ ನೀವು ಪೇ ಮಾಡಾದ್ಮೇಲೆ ನೀವು ಹತ್ತಿರದ ಇಲ್ಲು ಜೂನ್ಗೆ ಹೋಗ್ಬಿಟ್ಟು ಅಲ್ಲಿ ನೀವು ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಒಂದು ಬೈಕ್ ಏನಿರುತ್ತೆ ಅದು ರಿಸರ್ವ್ ಆಗುತ್ತೆ ಗೈಸ್. ಓಕೆ, ಸೊ ನಿಮ್ಮ ಅಪ್ಲಿಕೇಶನಲ್ಲಿ ತೋರಿಸ್ತಾ ಇರುತ್ತೆ. ಸೊ ಐ ಹೋಪ್ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಯಾಕಂದರೆ ಇವಾಗ ನಾನು ಮುಂದಿನ ಪ್ರೊಸೆಸ್ ಮಾಡೋದಿಲ್ಲ, ಯಾಕಂದರೆ ನಾನು ವೀಕ್ಲಿ ಬುಕ್ ಮಾಡ್ತಾ ಇರೋ. ನೀವು ಹೇಗೆ ಬುಕ್ ಮಾಡ್ಬೋದು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ಐ ಹೋಪ್ ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಶೇರ್ ಮಾಡಿ ಇನ್ನೂ ಜನಗಳಿಗೆ ಗೊತ್ತಾಗಲಿ. ಯೂಸ್ ಮಾಡೋರು ಯಾರು ತಿಂಗಳಿಗೆ ಯೂಸ್ ಮಾಡ್ಕೊಳ್ತಾರೆ ಅವ್ರಿಗೆ. ಆ್ಯಂಡ್ ಸೊ ಈ ರೀತಿ ನೀವು ಒಂದು ರೆಡ್ ಎಲ್ಲ ಬುಕ್ ಮಾಡ್ಬೋದು. ಐ ಹೋಪ್ ಈ ಒಂದು ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ. ಇಷ್ಟ ಹಿಟ್ ಲೈಕ್ ಬಟನ್ ಶೇರ್ ಡ್ರೆಸ್ ಅಪ್ ಕೊಡಿ ಸರ್. ಮತ್ತೆ ಸುಮ್ಮನೆ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.